ಹಿರಿಯ ನಾಗರಿಕರಿಗೆ ರೈಲ್ವೆ ಪ್ರಯಾಣದಲ್ಲಿ ರಿಯಾಯಿತಿ ಪ್ರಾರಂಭಿಸಲು ಕೇಂದ್ರ ರೈಲ್ವೆ ಮಂತ್ರಿಗೆ ಮನವಿ. ಬಾಬುರಾವ್ ರೈಲ್ವೆ ಬೋರ್ಡ್ ಸದಸ್ಯರು ಇಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನ ಸಲ್ಲಿಸಿದರು. ಹಿರಿಯ ನಾಗರಿಕರಿಗೆ ಗೌರವಪೂರ್ವಕವಾಗಿ ರೈಲ್ವೆ ಪ್ರಯಾಣದಲ್ಲಿ ಹಿಂದಿನಿಂದಲೂ ರಿಯಾಯಿತಿಯನ್ನ 40% ಪುರುಷರಿಗೆ 50% ಮಹಿಳೆಯರಿಗೆ ನೀಡಲಾಗುತ್ತಿತ್ತು. ಕೋವಿಡ್ನಿಂದಾಗಿ ಈ ರಿಯಾಯಿತಿಯನ್ನ ರೈಲ್ವೆ ಇಲಾಖೆಯವರು ರದ್ದುಪಡಿಸಿದ್ದಾರೆ. ಭಾರತದಲ್ಲಿ ಕೋವಿಡ್ ಪ್ರಕರಣಗಳು ಸಂಪೂರ್ಣವಾಗಿ ಕಡಿಮೆಯಾಗಿದ್ದರೂ ಸಹ ಇನ್ನೂ ರಿಯಾಯಿತಿಯನ್ನ ಪುನರ್ ಪ್ರಾರಂಭಿಸಿರುವುದಿಲ್ಲ. ಹಲವಾರು ರಾಷ್ಟ್ರಗಳು ಕೋವಿಡ್ ಸಮಯದಲ್ಲೂ ಸಹ ಹಿರಿಯ ನಾಗರಿಕರಿಗೆ ನೀಡುವ ರೈಲ್ವೆ ಪ್ರಯಾಣದ ರಿಯಾಯಿತಿಯಲ್ಲಿ ರದ್ದುಪಡಿಸಿರುವುದಿಲ್ಲ. ಉದಾಹರಣೆಗೆ ಗ್ರೇಟ್ ಬ್ರಿಟನ್ 64% ನೀಡುತ್ತಿದೆ. ಹಲವಾರು ಹಿರಿಯ ನಾಗರಿಕರ ಬೇಡಿಕೆಯಂತೆ ಈಗ ಕೋವಿಡ್ ಪ್ರಕರಣಗಳು ಸಂಪೂರ್ಣ ಕಡಿಮೆಯಾಗಿರುವ ಕಾರಣ ಈಗಿನಿಂದಾದರೂ ರಿಯಾಯಿತಿಯನ್ನ ಪುನರ್ ಪ್ರಾರಂಭಿಸುವಂತೆ ಕೇಂದ್ರ ರೈಲ್ವೆ ಸಚಿವರಾದ ಶ್ರೀ ಅಶ್ವಿನಿ ವೈಷ್ಣವಿ ಜಿ ಅವರಿಗೆ ಶ್ರೀ ಬಾಬುರಾವ್ ರೈಲ್ವೆ ಬೋರ್ಡ್ ಸದಸ್ಯರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮನವಿಯನ್ನ ತಗೊಂಡಿದ್ದಾರೆ. ನಮ್ಮ ಮನವಿ ಮೇರೆಗೆ ರೈಲ್ವೆದವರು ಸೀನಿಯರ್ ಸಿಟಿಜನ್ಸ್ಗೆ ಕನ್ಸೆಷನ್ ಕೊಟ್ಟರೆ ಒಳ್ಳೆಯದ. ನಮ್ಮ ರೈಲ್ವೆ ಮಿನಿಸ್ಟರ್ ಒಂದು ನಾನು ಮನವಿ ಪತ್ರ ಕೊಟ್ಟಿದ್ದೀನಿ. ಯಾಕಂದರೆ ಗ್ರೇಟ್ ಬ್ರಿಟನ್ದಲ್ಲಿ 64% ಕನ್ಸೆಷನ್ ಸೀನಿಯರ್ ಸಿಟಿಜನ್. ನಾವು ಅದೇ ಥರ ನಮ್ಮ ಇಂಡಿಯಾದಲ್ಲಿ ಸೀನಿಯರ್ ಸಿಟಿಜನ್ಗೆ ಕೊಡಬೇಕಂತೇಳಿ ನಾನು ಮನವಿ ಮಾಡ್ತೀನಿ ಸರ್.